ಸುರಿ ಹಚ್ಕೊಳ್ಳಿ. ನಿನ್ನೆ ನಡೆದ ಟಗರು ಪೋಟಿಲಿ ನಮ್ ಬಾಜಿ ಬೆಟ್ಟಯ್ಯ ಯಾರೂ ಮಾಡದೇ ಇರುವಂತ ತಪ್ಪು ಮಾಡಿಬಿಟ್ಟಿದ್ದಾನೆ. ತನ್ನ ಮಗಳನ್ನೇ ಪಣವಾಗಿಟ್ಟು ಸೋತಿದ್ದಾನೆ. ಇದ್ರ ಬಗ್ಗೆ ವಿಚಾರಣೆ ಮಾಡೋದಿಕ್ಕೆ ಈ ಪಂಚಾಯತಿ ಸೇರಿದೆ. ಇಂತ ಮನಮುರುಕ ಬುದ್ಧಿ ಬೆಟ್ಟ ಹಿಂಗ್ ಬರಬಾರ್ದಾಗಿತ್ತು, ಬಂದ್ಬಿಟ್ಟದೆ. ಹಂಗಂತ ಮಾನವಂತರಾದವ್ರು ನಾವೆಲ್ಲ ಸುಮ್ಕಿದ್ರೆ ನಮ್ಮ ಶಿವನಳ್ಳಿನೇ ಒಡೆದೋಯ್ತದೆ. ಅದಕ್ಕೆ ಜೂಜಿನಾಗೆದ್ದಿರೋ ಮರಿಜಮೀನ್ದಾರರು ಬದ್ಲಿ ಬಹುಮಾನ ಒಪ್ಕೋಬೇಕು ಅಂತ ಸಿಪಾಯಿ ಪರವಾಗಿ ನಾವೆಲ್ಲ ಕೇಳ್ಕೊಂತ ಇದ್ದೀವಿ. ಬೆಟ್ಟಲ್ ಗೆದ್ದೋನು ನಾನು, ಸೋತೋನು ಈ ಬೆಟ್ಟಯ್ಯ. ನಮ್ ವ್ಯಾಪಾರದ ಮಧ್ಯೆ ತಲೆ ಹಾಕಕ್ಕೆ ಈ ಸಿಪಾಯಿ ಯಾರು? ನನಗೆ ಅಂಡರ್ಸ್ಟ್ಯಾಂಡ್ ಆಗ್ತಿಲ್ಲ. ಇಪ್ಪತ್ತು ವರ್ಷದಿಂದ ಶಾಂತಿನ ಈ ದಿಲ್ನಾಗ ಇಟ್ಕೊಂಡು ಕಾಯ್ತಿರೋನು ಕಣೋ ಈ ಸಿಪಾಯಿ. ನನ್ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋಳ್ನ. ಸಂತೆಲ್ ಮಾರೋ ಸರ್ಕ್ ನಂಗೆ ಈ ಬೆಟ್ಟಯ್ಯ ಜೂಜಲ್ಲಿ ಇಟ್ಟ ಅಂತ ಗೊತ್ತಾದಾಗ್ಲೆ ನಾನು ಅವಳನ್ನ ಒತ್ಕೊಂಡು ಹೊಟ್ಟೋಗಿದ್ದೆ. ನನ್ನ ತವರ್ದಿ ಉಸ್ತಾದ ಮಾತಕ್ಕೆ ಬೆಲೆ ಕೊಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ. ನೀನು ಅಷ್ಟೇ, ನನ್ನ ಶಾಂತಿನ ಬಿಟ್ಟು ಇನ್ನೇನ್ ಬೇಕಾದ್ರೂ ಕೇಳು. ಇಲ್ದಿದ್ರೆ ನಾನು ಮಾತಾಡಕ್ಕಿಲ್ಲ, ನಾನು ಬಂದೂಕ ಮಾತಾಡೋದು ಅಷ್ಟೇ. ಓಹೋ, ಬಂದೂಕ ಅಂದ ತಕ್ಷಣ ಬೆಟ್ಟನಲ್ಲಿ ಗೆದ್ದು ಹುಡುಗಿನ ಬೇಟಲ್ಲಿ ಸಿಕ್ಬೇಕನ್ನ ಬಿಟ್ಬಿಡಕ್ಕೆ ಏ ಡಿಫ್ರೆಂಟ್ ಬಿದ್ದಿ ಬೇದ್ರೆ ಬೊಂಬೆ ಅಲ್ಲ ಕಣೋ. ಹುಡುಗಿನ ಜೂಜಲ್ಲಿ ಇಟ್ಟು ದೊಡ್ಡ ತಪ್ಪು ಮಾಡಿರೋದು ಅಲ್ದೆ ಗೆದ್ದಿದ್ದೀನಿ ಅಂತ ಗೈರತ್ ತೋರಿಸಿದ್ರೆ ನಿನ್ನ ಗಾಳಿ ಪಡ್ದಂಗ್ ಗಿರಿಕೆ ಓಡಿಸ್ಬಿಟ್ಟೇನು. ಹುಷಾರ್ ಶಿವು, ದುಡುಕ್ಬೇಡ ಮಗ. ಆದ್ರೆ ಸಿಪಾಯಿ ಹೇಳಿದ್ದು ಸರಿ ಅಲ್ವಾ? ಸಂತೆಲ್ ಮಾಡಿರೋದೇ ತಪ್ಪು, ಅದನ್ನ ಇಲ್ಲಿ ಸಾಧಿಸೋದು ದೊಡ್ಡ ತಪ್ಪಲ್ವಾ? ಯೋ ರಾಮದಯ್ಯ, ಓತಿ ಕಾಟಕ್ ಬೇಲಿ ಗೂಟನೆ ಸಾಕ್ಷಿ ಅಂದಂಗೆ ನಿತ್ಯ ಪೋಟಿನಾಗೆ ಸಾಕ್ಷಿಯಾಗಿ ಪುಂಗಿ ಊತಾ ಇದ್ದವನು ಇವತ್ ಎಲ್ಡು ತಲೆ ಹಾವನಂಗೆ ಎಲ್ಡು ಕಡೆ ವಾಲಾಡ್ತೀಯ? ಅದು ಹಾಗಲ್ಲ ಮಲ್ಲೇಶಿ. ಮತ್ತಿನ ಹಂಗೆ ಇನ್ನಂಗಯ್ಯ ಪೂಜಾರಿ, ಬೆಟ್ ಕಟ್ಟವಾಗ್ಲೇ ಇವನಿಗೆ ಬುದ್ಧಿ ಇರ್ಬೇಕಾಗಿತ್ತು. ಕಟ್ಟೋದೊಂದು ಕೊಡೋದೊಂದು ಅಂದ್ರೆ ಯಾವನಯ್ಯ ಕೇಳ್ತಾನೆ? ನಾನ್ ಗೆದ್ದಿದ್ದನ್ನ ಬದಲಾಯಿಸೋ ಹಕ್ಕು ಈ ಪಂಚಾಯತಿಗೂ ಇಲ್ಲ, ಪಾರ್ಲಿಮೆಂಟ್ಗೂ ಇಲ್ಲ. ಕಂಬ ಕಂಡ್ರೆ ಕಾಲೇ ತಂದು ನಿನ್ನಂತ ನಾಯಿನ್ ಬದಲಾಯಿಸೋದಕ್ಕೆ ಪಂಚಾಯತಿ ಪಾರ್ಲಿಮೆಂಟ್ ಆಗ್ಬೇಕು? ನಾನ್ ಎರಡುಗಾಲಿನ ಬೂಟೆ ಸಾಕು. ಸಿಟ್ಟಿನ ಕೈಯಾಗಿ ಬುದ್ಧಿ ಕೊಟ್ಟು ಪಂಚಾಯತಿ ಮಾಡ್ಬೇಡ. ಜಮೀನ್ದಾರನ ಬದ್ಲಿ ಬಹುಮಾನಕ್ಕೆ ಒಪ್ಸೋ ಜವಾಬ್ದಾರಿ ನಂದು. ಬದ್ಲಿ ಬಹುಮಾನಕ್ಕೆ ನಾವು ಒಪ್ಕೊಂಡ್ರು ಬೆಟ್ಟ ಅಂತ ಕೊಡಕ್ ಏನೈತೆ? ಬೆಟ್ಟಯ್ಯ ಬಡವನೇ ಇರಬಹುದು ಜಮೀನ್ದಾರ, ಆದ್ರೆ ನಮ್ ಶಿವನಹಳ್ಳಿ ಜನಕ್ಕೆ ಬಡತನ ಬಂದಿಲ್ವಲ್ಲ, ಬೇಕಾದ್ರೆ ನನ್ ಜಮೀನ್ ತಕ್ಕಳಿ, ನಮ್ ಸಿಪಾಯಿಗೆ ಶಾಂತಿನ ಕೊಡಿ. ಯೋ ಉಸ್ತಾದ್, ನಾವೇನು ಬೀದಿ ಸುತ್ತ ಬೆಗ್ಗರ್ಗಳು ಅನ್ಕೊಂಡ್ಯ? ನಮ್ಮ ಹತ್ರ ಇಲ್ದಿರೋ ಜಮೀನು ನಿನ್ನ ಹತ್ರ ಇದೆಯಾ? ಬೇಕಾದ್ರೆ ನನ್ ಜಮೀನ್ ಬಿಟ್ಕೊಡ್ತೀನಿ, ಆ ಹುಡುಗಿ ಮಾತ್ರ ಬಿಟ್ಕೊಡಲ್ಲ. ಬಿಟ್ಕೊಡಕ್ ನೀನ ತೋಳನ್ ರಾಯನು ಗುಂಡೆ ಸಾರಾಯಿನ ಹರಾಜ್ ಗಿಟ್ಟಂಗೆ ಬೇಡದ ಹುಡುಗಿನ ಬಾಜಿ ಗಿಟ್ಟಾಗ ನೀನ್ ಬೋಟಿ ತಿಳಿಬಿಡ್ಬೇಕಾಗಿತ್ತು. ಏನಯ್ಯ ಸಂಕ್ರಪ್ಪ, ಆ ದ್ವಾಪರದಾಗ ಕಟ್ಕೊಂಡೇನ್ರು ದ್ರೌಪದಿನೇ ಜೂಜಾಗಿಟ್ಟು ಧರ್ಮರಾಯ ದ್ಯಾವ್ರು ಅನ್ಸ್ಕೊಂಡ? ಈಗ ಇವ್ರು ಹುಡುಗಿನಿಟ್ಟು ಜೂಜಾಡಿದ್ರೆ ತೆಪ್ಪಾಗೋಯ್ತದ? ಸ್ವಾಮಿ, ಮನುಷ್ಯರನ್ನ ಮನುಷ್ಯರು ಜೂಜಲ್ಲಿಟ್ ಮಾಡ್ಕೊಳ್ಳೋದಕ್ಕೆ ಇದು ಮಹಾಭಾರತದ ಕಾಲ ಅಲ್ಲ. ಧರ್ಮರಾಯ ಆ ತಪ್ಪು ಮಾಡಿದ್ದಕ್ಕೆ ದುಶ್ಯಾಸನ ದ್ರೌಪದಿ ಸೆರೆಗೆಳೆದಿದ್ದು ಕುರುಕ್ಷೇತ್ರ ಆಗಿದ್ದು. ಅದೇ ತಪ್ಪನ್ನು ಇಲ್ಲೂ ಮಾಡಿ ಈ ಶಿವನಹಳ್ಳಿನ ಮತ್ತೆ ಕುರುಕ್ಷೇತ್ರ ಮಾಡಬೇಡಿ. ಬರೀ ಕುರುಕ್ಷೇತ್ರ ಅಲ್ಲ, ಬಾಂಬೆ ಸರ್ವನಾಶದ ಹಿರೋಶಿಮಾ ಆಗ್ಬಿಡುತ್ತೆ. ನನ್ ಗಂಡ ಮಾಡಿದ ತಪ್ಪಿಗೆ ನನಗ್ ಶಿಕ್ಷೆ ಕೊಡಿ. ಜೀವ ಇರೋ ಗಂಡ ನಿಮ್ಮನೆಗ್ ಜೀತ ಮಾಡ್ತೀನಪ್ಪ, ಆದ್ರೆ ಚಿಕ್ಕೋಳಿದ್ದಾಗಿಂದ ಸಿಪಾಯಿಗೆ ಕೊಡಬೇಕು ಅಂತ ನನ್ನ ಮಗಳ ಬಾಳಿಗೆ ಬೆಂಕಿ ಇಡಬೇಡಪ್ಪ, ನಿನ್ನ ಕಾಲಿಗೆ ಬಿದ್ದು ಬೇಡ್ಕೊಂತೀನಿ. ನೀವು ಮನಸ್ಸಾಗ ಸಾವಿರ ಅನ್ಕೋಬಹುದು, ಅದು ಮುಖ್ಯ ಅಲ್ಲ. ನಿನ್ ಗಂಡ ಸಂತೆ ಒಳಗೆ ಸಾವಿರಾರು ಜನದ ಮುಂದೆ ಮಾತು ಕೊಟ್ಟವನೆ, ಅದನ್ನ ಉಳಿಸ್ಕೊಳ್ಳೋದು ಮುಖ್ಯ. ಏನಯ್ಯ ಬೆಟ್ಟಯ್ಯ ಹೇಳು, ಕೊಟ್ಟ ಮಾತಂತೆ ನಡ್ಕೊಂಡು ಬರ್ವಾದಿ ಉಳಿಸ್ಕತ್ಯ? ಇಲ್ಲ ನಿನ್ ಎಲ್ ಬಿಲ್ಲ ನಾಳ್ಗೆನ ಎಕ್ಕಡ ಅಂತ ಕರಿಬೇಕಾ? ಬಾಜಿ ಕಟ್ಟೋದ್ರಲ್ಲಿ, ಮಾತು ಉಳಿಸ್ಕೊಳ್ಳೋದ್ರಲ್ಲಿ, ಸುತ್ತಮುತ್ತಲ ಹಳ್ಳಿಲಿ ದೊಡ್ಡ ಮನುಷ್ಯ ಅನ್ಸ್ಕೊಂಡ್ರು ನೀನು? ಈಗ ಬಾಯ್ ಬಿಟ್ಟು ಹೇಳಯ್ಯ. ಕೊಟ್ಟ ಮಾತ್ರ ಹಿಂದಕ್ಕೆ ತಗೊಂಡು ನಮ್ಮ ಮಾನ ಉಳಿಸಯ್ಯ. ಯೋ ಬೆಟ್ಟಯ್ಯ, ಕೊಟ್ಟ ಮಾತ್ನ ಹಿಂದಕ್ ತಗೊಂಡು ಹಿಜರ ಅನ್ಸ್ಕೋಬೇಡ. ಬೇಕಾದ್ರೆ ನಿನ್ ಮಗಳನ್ನ ಆ ಸಿಪಾಯಿಗೆ ಕೊಟ್ ಮದುವೆ ಮಾಡು, ಆದ್ರೆ ಒಂದು ನಾಲ್ಕ್ ದಿನ ನಿನ್ ಮಗಳನ್ನ ನನ್ನ ಹತ್ರ ಕಳಿಸು, ಮಜಾ ಮಾಡಿ ಕಳಿಸ್ತೀನಿ.